ಅಜ್ಞಾನ ಅತಿಯಾಗಿ ಎಂಥ ಘೋರವನ್ನು ಮಾಡಿ ಹೊರಟಿದ್ದೀರಿ? ಹೆತ್ತ ತಂದೆಯ ಮೇಲೆ ಬಾಣ ಬಿಡುತ್ತೀರಾ? ಅವರೇ ನಮ್ಮ ಜನಕನ? ಸೀತಾ, ಸೀತಾ, ಪ್ರಾಣೇಶ್ವರಿ, ಸಮರ್ಪಣೆ ಮಾಡಿದ್ಯಾ ಸೀತಾ? ಧನ್ಯೋಸ್ಮಿ. ತಂದೆ, ಅಜ್ಞಾನದಿಂದ, ಅಹಂಕಾರದಿಂದ ನಾವು ಮಾಡಿದ ತಪ್ಪುಗಳನ್ನೆಲ್ಲ ಕ್ಷಮಿಸಿ. ತಿಳಿಯದೆ ಮಾಡಿದ ಈ ಪಾಪವನ್ನು ಕ್ಷಮಿಸು ತಂದೆ. ಇದರಲ್ಲಿ ಅಪರಾಧ ಅಪಚಾರ ಯಾವುದೂ ಇಲ್ಲ. ತಂದೆಯನ್ನು ಮೀರಿಸುವಂತ ಮಕ್ಕಳು ಎಲ್ಲ ಆನಂದವೇ, ಸಂತೋಷವೇ. ತಾಯಿ ವಂದನೆ. ಎಷ್ಟೋ ಕಾಲಗಳ ನಂತರ ನಿಮ್ಮ ದರ್ಶನವಾಯಿತು. ಜಾನಕಿ ದೇವಿ, ನಿನ್ನ ತಪಸ್ಸುಗಳು, ನಿನ್ನ ನೋವು ಇವತ್ತಿಗೆ ಫಲಿಸ್ತು ತಾಯಿ. ಹುಟ್ಟುತ್ತಲೇ ದುಃಖದಿಂದ ಬಂದ ಈ ತೀನಳಿಗೆ ತವರು ಮನೆಯನ್ನು ಮೀರಿ ಪ್ರೀತಿಯಿಂದ ನೋಡಿ ಪುಣ್ಯದಿಂದ ಕಾಪಾಡಿದ್ದಕ್ಕೆ ನನ್ನೂ ನನ್ನ ಮಕ್ಕಳನ್ನು ಪೋಷಿಸಿ ಬೆಳೆಸಿದ ಪರಮಾತ್ಮ ಮಹರ್ಷಿ ತಂದೆ, ಇದೇ ನನ್ನ ಅಂಜಲಿ. ನಿಮ್ಮ ದಯೆಯಿಂದ ನನ್ನ ಪ್ರಾರ್ಥನೆಯಷ್ಟೇ ಅಲ್ಲ, ಈ ಲೋಕದಲ್ಲಿ ನನ್ನ ಕರ್ತವ್ಯಗಳು ಕೂಡ ಪರಿಸಮಾಪ್ತವಾಯಿತು. ಇದೇನಿದು ತಾಯಿ, ನಿಮ್ಮ ಕರ್ತವ್ಯಗಳು ಇನ್ನೂ ಎಷ್ಟೋ ಇದೆ. ಶ್ರೀರಾಮನ ಪತ್ನಿಯಾಗಿ, ಅಯೋಧ್ಯೆಯ ರಾಣಿಯಾಗಿ, ನಿಮ್ಮ ಮಕ್ಕಳ ಪಾಲನೆಯಲ್ಲಿ. ಕಂದ, ನನಗಂಥ ಆಶಯಗಳಿಲ್ಲ, ಪರಮಾತ್ಮನು ಕೊಟ್ಟ ಪ್ರಸಾದವೇ ಸಾಕು. ಭೂದೇವಿಯ ಮಡಿಲಿನಲ್ಲಿ ಜನಿಸಿದ್ದಕ್ಕೆ, ನಿಮ್ಮ ರಘುವಂಶಕ್ಕೆ ಕಾಲಿಟ್ಟಿದ್ದಕ್ಕೆ, ತವರು ಮನೆಗೆ, ಗಂಡನ ಮನೆಗೆ ನನ್ನಿಂದ ಯಾವ ಕಳಂಕವೂ ಬಾರದ ಹಾಗೆ ನಿಮ್ಮ ವಂಶಾಂಕುರಗಳನ್ನು ನಿಮಗೆ ಸಮರ್ಪಿಸಿದ ನಂತರ ನನ್ನ ಜನ್ಮ ಧನ್ಯವಾಯಿತು. ಸಾಕು, ರಾಮಚಂದ್ರ ಪ್ರಭು. ಬೇಡಮ್ಮ, ಬೇಡ ತಾಯಿ. ಲವಕುಶರಿಗೆ ರಾಮರಾಜ್ಯ, ಹನುಮನಿಗೆ ರಾಮ ಭಕ್ತಿಯ ಸಾಮ್ರಾಜ್ಯ. ಲೋಕ ಸಮಸ್ತ ಸುಖಿನೋ ಭವಂತು. ಅಮ್ಮ, ಭೂಮಾತೆ, ಆ ದಿನ ನೀನು ಆವೇಶದಿಂದ ಕರೆದಾಗ ಬರಲಿಲ್ಲ, ಈಗ ಆನಂದದಿಂದ ಬರುತ್ತಿದ್ದೇನೆ. ನಾನು ತನುವಿಂದ, ಮನಸ್ಸಿನಿಂದ, ಮಾತಿನಿಂದ ನನ್ನ ಪ್ರಭು ಶ್ರೀರಾಮಚಂದ್ರನನ್ನು ಬಿಟ್ಟು
ಬೇರೆಯವರನ್ನು ನೆನೆಯದ ಹೆಂಡತಿಯಾದರೆ ಓ ಮಾತೆ, ಓ ಮಾತೆ, ನನ್ನನ್ನು ಆಧರಿಸಿ ನಿನ್ನ ಮಡಿಲಿಗೆ ಸೇರಿಸಿಕೋ. ಜಗನ್ನಾಥ, ಜಗದ್ರಕ್ಷಕ, ನಿನಗೆ ಅಶಾಂತಿಯಾಗದು.